ಸದ್ಯಕ್ಕೆ ಒಂದಷ್ಟು ಸಿನಿಮಾ ಶೂಟಿಂಗ್ ನಡೀತಾ ಇದೆ, ಕೆಲವೊಂದಷ್ಟು ಸಿನಿಮಾ ರಿಲೀಸ್ ನಡೆಯಾಗ್ತದೆ. ಪ್ರಮುಖವಾಗಿ ಕನ್ನಡದಲ್ಲಿ ಕಾಲಚಕ್ರ ಸಿನಿಮಾ ರಿಲೀಸ್ ನಡೆಯಾಗಿದೆ, ಪ್ರಾಬಬ್ಲಿ ನೆಕ್ಸ್ಟ್ ಮಂತ್ ರಿಲೀಸ್ ಆಗುತ್ತೆ. ಈಗಷ್ಟು ನಮಗೆ 100% ಆಫಿಡೆನ್ಸ್ ಸಿಕ್ಕಿ ಕೋಟಿ ಬಂದು ಒಂದು ಸಲಗ ಸಿನಿಮಾಗಳು ಜರಿ ಪ್ರದರ್ಶನ ಕಾಣ್ತಿದೆ. ಇದೇ ನಿಜವಾಗಿ ಹಲವಾರು ಸಿನಿಮಾಗಳು ರಿಲೀಸ್ ನಡೆಯಾಗ್ತದೆ. ಆ ಸಾಲಲ್ಲಿ ನಮ್ಮ ಸಿನಿಮಾದಲ್ಲಿ ಕಾಲಚಕ್ರ ನವೆಂಬರ್ 20 ಬರುತ್ತೆ. ಅದನಂತರ ತೆಲುಗಿನ 9 Days ಒಂದು ಸಿನಿಮಾ, ಗ್ಯಾಂಗ್ಸ್ಟರ್ನ ಬಯೋಪಿಕ್ಕಲ್ಲಿ ಆ ಸಿನಿಮಾ ಕೂಡ ರೆಡಿಯಾಗಿದೆ. ಅದು ನವೆಂಬರಲ್ಲಿ ರಿಲೀಸ್ ಪ್ಲ್ಯಾನ್ ಮಾಡ್ತೀವಿ. ಅದಾದಮೇಲೆ ಇನ್ನೊಂದು ಗೋದ್ರಾ ರೈಲ್ವೆ ಸ್ಟೇಷನ್ ಅಂತ, ಅದು ರಿಲೀಸ್ ನಡೆಯಿದೆ. ಅದು ಬಿಟ್ಟರೆ ಹೆಡ್ ಬೂ ಶೂಟಿಂಗ್ ನಡೀತಾ ಇದೆ, ತಲವಾರಪೇಟೆ ಶೂಟಿಂಗ್ ನಡೀತಾ ಇದೆ, ತೆಲುಗುನಲ್ಲಿ ಸಿಂಬಾ ಅಂತಕ್ಕಂಥ ಒಂದು ಸಿನಿಮಾ ಶೂಟಿಂಗ್ ನಡೀತಾ ಇದೆ. ಸಾಕಷ್ಟು ಅಭಿಮಾನಿಗಳು ಸಹಿತ ತುಂಬ ಇಷ್ಟಪಟ್ಟು ಬಂದಿದ್ದಾರೆ. ಅಭಿಮಾನಿಗಳು ಎಷ್ಟು ಇಷ್ಟ ಆಗ್ತದೆ, ಖುಷಿ ಅನಿಸ್ತಾ ಇದೆ. ಅವರಿಂದಾನೇ ಇದು ಸೆಲೆಬ್ರೇಷನ್. ಆ್ಯಕ್ಚುಲಿ ಸೆಲೆಬ್ರೇಟ್ ಮಾಡೋ ಪ್ಲ್ಯಾನ್ ಇರಲಿಲ್ಲ. ಬೆಳಿಗ್ಗೆ ಬಂದೆ, ಒತ್ತಾಯ ಪೂರ್ವಕವಾಗಿ ಬರಲೇಬೇಕು ಅಂತ ಹೇಳಿದ್ರಿಂದ ರೋಡ್ ಬರಬೇಕಾಯಿತು. ಬಂದು ಬೆಳಗ್ಗೆ ಒಂದು ಸ್ವಲ್ಪ ಡ್ರೆಸ್ ಮಾಡಿ ಶುರು ಆಗಿರುವಂಥ ಸೆಲೆಬ್ರೇಷನ್ಸ್ ನಡೀತಾ ಇದೆ. ಇವಾಗ 2 ವರ್ಷದ ನಂತರ ಬಹುತೇಕ ಅವ್ರ ಜೊತೆ ಸೇರಿರುತ್ತೆ, ಈ ಥರ ಒಂದು ಆಚರಣೆ ಮಾಡ್ಕೋತಿರೋದು ಭಾಳ ಖುಷಿಯಾಗುತ್ತೆ. ಯಾಕಂದರೆ ಇದು ಅವ್ರದಿಂದ ಅವ್ರಿಗಾಗಿ.